ಬಸವನಿಗೆ. ನಾಳೆ 4:15 ಇದೇ ಆಡಿಟೋರಿಯಂನಲ್ಲಿ ಏಕಪಾತ್ರ ಅಭಿನಯ ಒಂದು ಕಾರ್ಯಕ್ರಮ ತಮಗೆಲ್ಲ ಇದೆ ಅನ್ನೋದು ಗೊತ್ತಿದೆ. ಅದರ ವಿಷಯ ಗೊತ್ತಿಲ್ಲ. ವಿಷಯ ಬಂದಿದೆ. ಯಾವ ವಿಷಯಪ್ಪ ಅಂದ್ರೆ ಸೇಲ್ಸ್ ಬಾಯ್ ಆರ್ ಸೇಲ್ಸ್ ಗರ್ಲ್. ಹರಿಯುವ ಜೀವ ನದಿಯಂತೆ ಅದು ನಿತ್ಯ ನೂತನವಾದುದು. ಸಾಧಿಸಿದಷ್ಟು ಅದರ ವ್ಯಾಪ್ತಿ ಹೆಚ್ಚುತ್ತಾ ಹೋಗುತ್ತದೆ. ಅಂದರೆ ಹನಿಗವನದಲ್ಲಿ ವಿಶೇಷ ಸಾಧನೆಗೈದ ಕವಿಗಳು ಮತ್ತು ನಾಟಕಕಾರರಾದ ಇಂದಿನ ಮುಖ್ಯ ಅತಿಥಿಗಳನ್ನು ಪರಿಚಯಿಸಲು ಡಾಕ್ಟರ್ ಅನಿಲ್ ಕುಮಾರ್ ಹುಬಳಿ ಸಹ ಸಂಪಾದಕರು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಇವರನ್ನು ಕೋರಿಕೊಳ್ಳುತ್ತೇವೆ. ಕವಿಗಳು ಮಾಡುತ್ತಿದ್ದರು ಕವನಗಳ ವಾಚನ, ಕವಿಗಳು ಮಾಡುತ್ತಿದ್ದರು ಕವನಗಳ ವಾಚನ, ಜನರು ನೋಡಿಕೊಳ್ಳುತ್ತಿದ್ದರು ತಮ್ಮ ತಮ್ಮ ವಾಚನ. ಚಳಿ ಅಂದರೆ ಎಂಥ ಚಳಿ! ಮಂಡರ ನಿನ್ನೆ ಪೇಪರ್ನೊಳಗೆ ಪ್ರಜಾವಣೆ ಅತಿ ಕನಿಷ್ಠ ಉಷ್ಣಾಂಶ ಧಾರವಾಡದಗತ್ತ ಒಂದು ವರದಿಯಾಗಿತ್ತು. ಒಂದು ಕವನ ಸಣ್ಣ ಚುಟುಕದೆ, ಚಳಿ ಅಂದರೆ ಎಂಥ ಚಳಿ ಇದ್ರೂ ಕೂಡ ರಗ್ಗಿನ ಮೇಲೆ ರಗ್ಗು, ಇದ್ರೂ ಕೂಡ ರಗ್ಗಿನ ಮೇಲೆ ರಗ್ಗು, ಬೇಕೆನಿಸುತ್ತದೆ ಇನ್ನೂ ಎರಡು ಬೆಕ್ಕು. ಅಲ್ಲ, ಈಗ ಇದ್ರ ಬಾರ್ದಾಗ ನಾನು ಖಂಡಿತ ಅಲ್ರಿ ಅಪ್ಪ ಇದು ಕುಂತಾರ ನಮ್ಮ ಮಹಾನುಭಾವರು ಡುಂಡಿ ರಾಜರು ಅವರು ಬರ್ತಾರೆ. ಇದು ಈ ಸಿಂಪಲ್ ಮನುಷ್ಯರ ಎರಡು ಸ್ಯಾಂಪಲ್ ಮಾತ್ರ, ಇದು ಎರಡು ಸ್ಯಾಂಪಲ್. ಇದು ನಮ್ಮ ಗಿರಿಟಿ ಸರ್ ಪರಿಚಯ ಮಾಡ್ತಾ ಮಾಡ್ತಾ ಆಗಲೇ ಒಂದು ರಹಸ್ಯ ಸ್ಫೋಟ ಮಾಡಿಬಿಟ್ರು. ಅಂದರೆ ಅವರು ಡುಂಡಿ ರಾಜ್ ಅವರು ಈಗ ತಮ್ಮ ತವರು ಮನೆಗೆ ಬಂದಾರೆ. ತವರು ಮನೆ ಅಂತ ನಾವು ನಮ್ಮ ಅಲ್ಮಾ ಬೆಟ್ಟರಾಗ ತಾಯಿ ಮನೆ ಅಂತೆ ತಾಯಿ ಸಂಸ್ಥೆ ಅಂತ ಏನು ಕರಿತೀವಲ್ಲ, ಹಂಗೆ ಇಲ್ಲಿಂದ ಅವರು ಸ್ನಾತಕೋತ್ತರ ಪದವಿ ಪಡೆದಾರ ಅಂತ ಅನ್ನುವಂಥ ವಿಷಯನ ಆಗಲೇ ತಿಳಿಸ್ಬಿಟ್ರು. ಆದರೂ ಔಪಚಾರಿಕವಾಗಿ ಅವರನ್ನು ಪರಿಚಯ ಮಾಡಿಕೊಡ್ಲಿಕ್ಕೆ ಪರಿಚಯ ಮಾಡಿಕೊಡೋ ಅವಶ್ಯಕತೆ ಇರೋದಿಲ್ಲ. ಸೂರ್ಯಗೆ ಹೋಗಿ ನಾವು ಇದು ಸೂರ್ಯ ನೋಡು ಅಂತ ಹೇಳಿದ್ರೆ ಯಾರಿಗೂ ಅದರ ಅವಶ್ಯಕತೆ ಇಲ್ಲ. ಸೂರ್ಯ ಸೂರ್ಯನೇ. ಹಂಗೆ ಗುಂಡಿ ರೀಗ ಅಷ್ಟೊಂದು ಪ್ರಸಿದ್ಧರಾಗ್ಯಾರ. ಮನ್ನರೇ, ಎಲ್ಲ ಗಣ್ಯರೇ, ಬಂದಿರೋ ಹೊರಗಿನ ಆವರಣದಿಂದ ಬಂದಿರುವಂಥ ಏನು ವಿದ್ಯಾರ್ಥಿ ಮಿತ್ರರೇ, ಸಂಕ್ಷಿಪ್ತವಾಗಿ ಚುಟುಕಾಗಿ ಅವ್ರ ಪರಿಚಯ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ದೀರ್ಘ ಅಂದ್ರೆ ಸೇರಿಗೆ ಬರೋದಿಲ್ಲ. ಒಂದು ಬೋಳಾಯ ತಸ್ಮೈ ನಮಃ ಅನ್ನೋ ಒಂದು ಲಘು ಪ್ರಸಂಗಗಳ ಒಂದು ಪುಸ್ತಕದ ಹಿನ್ನುಡಿಯನ್ನು ನಾನು ನೋಡಿದೆ. ಅದರೊಳಗೆ ಅವ್ರಿಗೆ ಆ ಸನ್ಮಾನ ಅಂದ್ಬಿಟ್ರೆ ಮೈ ಉರಿತಿತ್ತು. ಅವ್ರಿಗೆ ಸನ್ಯಾಸ ಅವ್ರು ಸ್ವೀಕರಿಸಿದಂಗೆ ಆತಂತೆ. ಇಲ್ಲಿ ತೊಗೊಂಬಂದು ಒಂದು ಕುರ್ಚಿ ಹಾಕೋದು, ಅಲ್ಲಿ ತೊಗೊಂಬಂದು ಅವ್ರನ್ನ ಕುಂದಿರ್ಸೋದು, ಇಲ್ಲಿ ನಿಂತ್ಕೊಂಡೊಬ್ಬರು ಬಡ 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 5-10 ಅವರು ಒಂದು ಪ್ರವರ ಹೇಳೋದು, ಆಮ್ಯಾಗ ಒಬ್ಬರು ಶಾಲ್ ತೊಗೊಂಬಂದು ಹಿಂಗೆ ಜಾಡಿಸಿ ಅವ್ರು ಇದಕ್ಕೆ ಹಾಕೋದು. ಅವ್ರಿಗೆ ಏನು ಅನ್ಸಕತ್ತೆ ಅಂದ್ರೆ ನಾ ಎಲ್ಲೇ ನೀನೋ ಏನೋ ಯಾವ ಅಂಗಡಿಯಲ್ಲಿ ಇದೀನೋ ಏನೋ ಅವ್ರಿಗೆ ಅನಿಸ್ತಿರ್ತ. ಅಷ್ಟೊಂದು ಇಲ್ಲಿಲ್ರಿ ಅವ್ರದೊಂದು ಹಾಸ್ಯ ಪ್ರಜ್ಞೆ. ಅವ್ರ ಹಾಸ್ಯ ದೃಷ್ಟಿ ಇಲ್ಲ ಅದನ್ನು ಹೇಳಿ, ಅದು ಪಾಪ ಸನ್ಮಾನ ಮಾಡಿದವ್ರಿಗೆ ಅವಮಾನ ಅಂತ ಅಲ್ಲದು. ಅಲ್ಲಿ ಫಲಪುಷ್ಪ ಕೊಡ್ತಾರ, ಒಂದು ತಾಟು, ಅದ್ರಾಗ ಒಂದಿಷ್ಟು ಹಣ್ಣು, ಅದ್ರಾಗ ಒಂದು ಏನೇನೋ ಬೆಳ್ಳಿದು ಬಂಗಾರದ್ದು ಏನೇನೋ ಒಂದು ಮೂರ್ತಿನೋ ಕಂಚನೋ ಏನೋ ಒಂದು ಕಾಣಿಕೆ ಇಟ್ಟಿರ್ತಾರೆ. ಎಲ್ಲ ಅವ್ರ ಕೈ ಕೊಟ್ಟ ಕುಶಲನ್ನ ಹಿಂಗೆ ಕುಂದಿರ್ಸಿರ್ತಾರೆ. ಅತ್ತಾಗಿತ್ತಾಗ ಎಲ್ಲ ಅತಿಥಿಗಳು ನಿಂತಿರ್ತಾರ, ಒಂದು ಫೋಟೋ ತೆಗೆಯೋ ಅಲ್ಲಿ ಮುಂದೆ, ಹಾಂ ಸ್ವಲ್ಪ ನಗ್ರಿ ಸ್ವಲ್ಪ ನಗ್ರಿ ಅಂತೇಳಿ ಫೋಟೋ ತೆಗಿತಾರೆ. ಅವಾಗ ನಮ್ಮ ದುಂಡೀರ ಸಾಹೇಬರ ತಲೆಯಾಗಿ ಏನು ಬರ್ತೈತಿ ಅಂದ್ರೆ, ಪೊಲೀಸ್ ಸ್ಟೇಷನ್ದಾಗ ಕಳ್ಳ ಮಾಲಿ ಮಂದಿಗೆ ಸಿಕ್ಕಿ ಬಿದ್ದಿರೋ ಕಾರಣ ಅವರ ಪರಿಚಯದ ಸಂಕ್ಷಿಪ್ತವಾಗಿ ಮಾಡ್ತೀನಿ. ಅವರ ಅಪ್ಪಣೆ ಮೇಲೆ ಹುಟ್ಟಿತ್ತು 1956 August 18. ತಂದೆ ವೆಂಕಟರಮಣ ಭಟ್ರು, ತಾಯಿಯವರು ರಾಧಮ್ಮನವರು. ಊರು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಹಟ್ಟಿ ಕುದುರು. ಈಗಾಗಲೇ ಸರ್ ಹೇಳಿದಂಗೆ ಅವರು ಮೊದಲು BSc ಕೃಷಿ ಪದವಿನ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಿಂದ ಮುಗಿಸಿದ ನಂತರ ಈ ಕ್ಯಾಂಪಸ್ ಅಂದರೆ ಈ ಆವರಣದಲ್ಲಿ, ಇದಿನ್ನೂ ಆವರಣ ಆವಾಗ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲೇ ಬರ್ತಿತ್ತು. 70-80 ತಮ್ಮ ಮಾಸ್ಟರ್ಸ್ ಪದವಿನ, ಯಾಕಂದರೆ ಅಲ್ಲಿವರೆಗೂ ಅವರು ಬ್ಯಾಚುಲರ್ ಇದ್ದರು, ಇಲ್ಲಿ ಬಂದನೇ ಮಾಸ್ಟರ್ಸ್ ಆದರು. ಅವರು ಇಲ್ಲಿ ಮಾಡಿದಂಥ ಕೆಲಸಗಳು ಇನ್ನೂ ತನಕ ನಾವು ನೆನಪಿಟ್ಕೊಂಡೀವಿ. ಯಾಕಂದರೆ 79 ಇಸವಿ ಒಳಗೆ ಅವರು ಚೇತನ ಅನ್ನುವಂಥ ಒಂದು ಗೋಡೆ ಪತ್ರಿಕೆಯನ್ನು ಇಲ್ಲಿ ಪ್ರಾರಂಭ ಮಾಡಿದರು.
ಅವರ ಸೃಜನಶೀಲತೆ ಅವರ ಚಟುವಟಿಕೆ ಇಲ್ಲಿಂದಲೇ ಪ್ರಾರಂಭ. ಡುಂಡಿದಾಸ್ ರಾಯವರಿಗೆ ಒಂದು ಸಂತೋಷದ ವಿಷಯ, ತಾವು ಪ್ರಾರಂಭ ಮಾಡಿದಂಥ ಪತ್ರಿಕೆ ಈಗ ಮತ್ತೆ ಪುನರುಜ್ಜೀವನ ಪಡೆದು ನವಚೇತನವಾಗಿ ಮತ್ತೆ ಅವರು 80ರ ಇಸವಿನಲ್ಲಿ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಆಗಿದ್ದರು. ಉದ್ಯೋಗ ತಮಗೆಲ್ಲ ಗೊತ್ತದೆ, ಬ್ಯಾಂಕ್ ಬಂದಿದ್ದೀವಿ. ಯಾಕಂದ್ರೆ ಇಂಥ ಮಹಾನ್ ವ್ಯಕ್ತಿಗಳದ್ದು ಟಿ ವಿ ಒಳಗೆ, ಮಾಧ್ಯಮದೊಳಗೆ, ಪೇಪರ್ನೊಳಗೆ, ವಿಡಿಯೋದಾಗ, ಸಿ ಡಿ ಒಳಗೆ, ಮತ್ತೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಆಗಲೇ ಬಂದುಬಿಟ್ಟಿರ್ತವೆ ಸಾಕಷ್ಟು ಮಾಹಿತಿಗಳು. ಇವರು ಮೊದಲು ಕಾರ್ಪೊರೇಷನ್ ಬ್ಯಾಂಕಿನೊಳಗೆ ಒಂದು 36 ವರ್ಷ ಸೇವೆ ಮಾಡಿ ಈಗ ಇತ್ತೀಚೆಗೆ ನಿವೃತ್ತಿ ಹೊಂದ್ಯಾರ. ಅವರು ನಿವೃತ್ತಿ ಹೊಂದ್ಯಾರ ಅಂದರೆ ಅವರು ತಮ್ಮ ಚುಟುಕು ಬರೆಯುವಂಥ ವೃತ್ತಿಯಂತೂ ಬಿಡೋದಿಲ್ಲ, ಖಂಡಿತ ಬಿಡೋದಿಲ್ಲ. ಅವರು ಮುಂದುವರೆಸ್ತಾರೆ ಅನ್ನುವಂಥ ಒಂದು ವಿಶ್ವಾಸ ನಮಗದೆ ಮತ್ತು ಆಶಯ. ಇನ್ನು ಅವ್ರ ಪ್ರಕಟಿತ ಕೃತಿಗಳು ಹೇಳಬೇಕು ಅಂತಂದ್ರೆ ಬಹಳ ಅನಿಷ್ಟದ ಉದ್ದ ಪರವಾನಿಗೆ ಮೇರೆಗೆ ಕೆಲವಷ್ಟನ್ನೇ ಮಾತ್ರ ತಂಗದ್ರಿಗೆ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದರೆ, ಒಬ್ಬ ಕವಿ ತನ್ನ ಒಂದು ಪುಸ್ತಕನೋ ಸಂಕಲನನೋ ಏನೋ ಹೊರಗೆ ತಂದಾಗ ಆ ಕೃತಿಗೆ ಏನು ಹೆಸರಿಡ್ತಾನೆ, ಹೆಸರು ಭಾಳ ದುಃಖ ಇದ್ದಾರೆ. ಈಗ ನನಗೊಂದು ಹೆಸರು ಇದ್ದೀನಿ, ತಮಗೊಂದು ಹೆಸರು ಇದ್ದಲ್ಲ, ಹಾಗೆ ಆ ಪುಸ್ತಕ ಒಂದು ಒಳ್ಳೆಯ ಹೆಸರು ಇರಬೇಕಾಗುತ್ತೆ. ಇವ್ರದ್ದು ಒಂಥರ ದೃಷ್ಟಿನೇ ಬೇರೆ. ಡುಂಡಿರಾದರೂ ಉಳಿದ ಕವಿಗಳಿಗಿಂತ ಹೇಗೆ ಭಿನ್ನ ಆಗ್ತಾರೆ? ಉಳಿದವ್ರದ್ದು ಬರೀ ಸಾಹಿತ್ಯ ಆದರೆ ಇವ್ರದ್ದು ವಿಡಂಬನ ಸಾಹಿತ್ಯ. ಒಂಥರ ಈ ವ್ಯಂಗ್ಯಚಿತ್ರಕಾರರಿಗೆ ನಾವು ಇವ್ರನ್ನ ಹೋಲಿಸ್ಬಹುದು. ಮನುಚಾಗಿ ಇವರು ಬರೀತಾರೆ, ಅದನ್ನು ಸಂಕ್ಷಿಪ್ತವಾಗಿ ಬರೀತಾರೆ. ಅದಕ್ಕನೇ ಹನಿ ಗವನಗಳು ಅಂತೇಳಿ, ಹನಿ ಕವಿಗಳು ಅಂತಲೇ ಅವರಿಗೆ ಕರೀತಾರೆ. ಅನೇಕ ಪ್ರಶಸ್ತಿಗಳು ಕೂಡ ಸಿಕ್ಕವೆ. ಈ ಕೃತಿಗಳಲ್ಲಿ ಕೆಲವೊಂದು ಹೆಸರು ನಾನು ಓದ್ತೀನಿ. ನನ್ನ ಕವಿತೆ ನನ್ನ ಹಾಗೆ, ಇದು ಪ್ರಕಟಿತ ಕೃತಿ ಹೆಸರು. ಆಯದ ಕವನಗಳು, ದಯಮಾಡಿ ಗಮನಿಸ್ಬೇಕು, ಆಯ್ದ ಕವನಗಳು ಅಲ್ಲ, ಆಯದ ಕವನಗಳು. ಏನಾಯ್ತು ಇದು ಶೀರ್ಷಿಕೆ ಪುಸ್ತಕದ ಹೆಸರು? ಅಕ್ಷತ ಲಕ್ಷತ, ಅಕ್ಷತ ಲಕ್ಷತ 2004 ಅವರು ಪ್ರಕಟ ಮಾಡಿದ್ರು. ಹಾಗೇನೆ ಬನ್ನಿ ನಮ್ಮ ಹಾಡಿಗೆ ಇತ್ಯಾದಿ ಗೀತೆಗಳ ಸಂಕಲನ ಬರೆದ್ರು. ಹನಿಗವನದೊಳಗೆ ಕೆಲವೊಂದು ಹೆಸರುಗಳನ್ನು ನಾನು ಹೇಳಿಕ್ ಇಷ್ಟಪಡ್ತೀನಿ. ಅವರು ಸುಮಾರು 16 ಹನಿಗವನಗಳ ಸಂಗ್ರಹ ಮಾಡ್ಯಾರ. ಹಂಗೆ ಕವನ ಸಂಕಲನ ಅಂತೂ 8-10 ಕವನ ಸಂಕಲನಗಳು ಸಹಿತ ಬಂದವೆ. ಈ ಹನಿಗವನ ಸಂಗ್ರಹದೊಳಗೆ ಕೆಲವು ಎಲ್ಲದರ ನಾನು ಒಂದು ಗಮನವಿಟ್ಟು ಅವ್ರನ್ನ ಅಭ್ಯಾಸ ಮಾಡಿದಾಗ ಹನಿ ಹನಿ ಅಂದ್ಕೊಳ್ಳೆ ನಮಗೆ ಕೃಷಿ ವಿದ್ಯಾರ್ಥಿಗಳಿಗೆ ಅಥವಾ ಕೃಷಿ ಅಧ್ಯಾಪಕರಿಗೆ ನೆನಪು ಬರೋದು ಹನಿ ನೀರಾವರಿ. ಹನಿ ಹನಿ ಅನ್ನೋದು ನೀರಿಂದು ಅಂತ ನೆನಪು ಬರ್ತದೆ. ಆದರೆ ಬಹುಶಃ ಅವರಿಗೆ HONEY ಹನಿ ಅಂದ್ರೂ ಭಾಳ ಆಸಕ್ತಿ ಏನೋ ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ನೋಡಿ ನಾನು ನಿಮ್ಮ ಇದಕ್ಕೆ ಓದ್ತೀನಿ. 100 ಹನಿ ಗವನಗಳು, ಹನಿ ಖಜಾನೆ, ಹನಿ ಹನಿ ಪ್ರೀತಿ, ಹನಿ ಹನಿ ಹಾಸ್ಯ, ಹನಿ ಗಣಿ, ಹನಿ ಏತನ, ಹನಿ ಗಾರಿಕೆ. ನನಗೆ ಹೈನುಗಾರಿಕೆ ಗೊತ್ತು, ಯಾಕಂದ್ರೆ ನಾನು ಪಶುವೈದ್ಯ. ಅವರು ಹನಿಗಾರಿಕೆ ಅನ್ನುವಂಥ ಒಂದು ಶೀರ್ಷಿಕೆನ ಕೊಟ್ಟರೆ ಅದು ನಿತ್ಯ ಒಂದು ಅಂಕಣವಾಗಿ ಕೂಡ ಉದಯವಾಣಿಯಲ್ಲಿ ಬರ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹನಿ ಮೋಹಿನಿ, ಹನಿ ರಂಜಿನಿ, ಈ ಹನಿ ಬಗ್ಗೆ ಅವ್ರಿಗೆ ಅಷ್ಟೊಂದು ಪ್ರೀತಿ ಅದೇ ಸಂತೋಷ. ಇನ್ನೊಂದು ಭಾಳ ಆಶ್ಚರ್ಯ, ಅವ್ರದ್ದು ವಿಶೇಷ ನಾನು ಇಲ್ಲಿ ಹೇಳಲೇಬೇಕು. ಕಾವ್ಯ ಭಾಳಷ್ಟು ಅಭ್ಯಾಸ ಮಾಡಿದವರಾಗಲಿ, ದೀರ್ಘವಾಗಿ ಪಾಂಡಿತ್ಯವನ್ನು ಸಂಪಾದಿಸಿದವರಾಗಲಿ, ದೊಡ್ಡ ದೊಡ್ಡ ಶಬ್ದಗಳನ್ನು ಕಟ್ಟಿ ಹೇಳ್ತಾರೆ. ಆದರೆ ನಮ್ಮ ಡುಂಡಿದಾಸ್ ರಾಯವರು ಶಬ್ದಗಳನ್ನು ಒಡೆದು ಹೇಳ್ತಾರೆ. ಶಬ್ದ ಒಡೆಯೋಕ್ಕೂ ಪದ ಒಡೆಯೋಕ್ಕೂ ಭಾಳ ಸಿಕ್ಕಿದೆ. ಒಂದು ಶಬ್ದ ಹೇಳ್ಬೇಕಂದ್ರೆ ಮನೆ ಯಾಕೆ, ನಮಗೆ ಸಾಮಾನ್ಯವಾಗಿ ಅರ್ಥ ಆಗೋದು ಗಂಡುಮಕ್ಕಳಿಗೆ ಮನೆ ಯಾಕೆ ಅಂತಂದ್ರೆ ಮನೆ ಯಾಕೆ, ಮನೆಯಾಗಿರಾಕಿ ನಮ್ಮ ಹೆಂಚು ಅಥವಾ ಹಿಂಗಂತ ಒಂದು ಅರ್ಥ. ಅವರು ಒಂದು ಎಲ್ಲೋ ಒಂದು ಕಡೆ ಚುಟ್ಟಿ ಹೇಳ್ತಾ ಇರ್ತಾ ಏನಂತಾರೆ, ಆ ಹೆಂಡತಿ ಸಿಟ್ಟು ಬಂದ್ರೆ ಗಂಡಕ್ಕೆ ಬೈತಿರ್ತಾಳಂತಾರೆ. ಏನು ನಿಮ್ಮ ಅಂತಾರಿಗೆ ಮನಿ ಯಾಕೆ, ಮನಿ ಯಾಕೆ? ಅವ್ರು ಹೇಳೋ ಅರ್ಥ ನೋಡಿ, ಮನಿ ಹೌಸ್ ಅಂದರೆ ಮನೆ ಯಾಕೆ ನಿಮಗೆ, ನಿಮ್ಮಂಥ ಗಂಡಸರಿಗೆ ಆ ಒಂದು ಶಬ್ದ ಹೊಡೆದ್ರೆ ಇಷ್ಟೆಲ್ಲ ಅಪಾರ್ಥ ಅರ್ಥ ಆ ರೀತಿ ಕೊಡುವಂಥ ಒಂದು ಚಾಕಚಕ್ಯತೆಯವಾಗಲಿದೆ, ಚಾತುರ್ಯವಾಗಲಿದೆ. ಹಂಗೇ ನಾನಿಲ್ಲೇ ನಾಟಕದ ಪ್ರೇಮಿಯಾಗಿ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಬಹುಶಃ 80ರ ದಶಕದಲ್ಲಿ 81ರಲ್ಲಿ ನಾನು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ನಾನು ಅಂತಿಮ ವರ್ಷದ ವಿದ್ಯಾರ್ಥಿಯಾಗಿದ್ದೆ. ಆವಾಗ ಓಡುವವರು ಅನ್ನುವಂಥ ಒಂದು ನಾಟಕ ನನ್ನ ಗಮನ ಸೆಳೆದಿತ್ತು. ನೋಡ್ತೀನಿ ನಮ್ಮ ಕೃಷಿ ಪದವೀಧರರು ಕೃಷಿ ವಿಶ್ವವಿದ್ಯಾಲಯ ಅವಾಗಿನ ಕೃಷಿ ಮಹಾವಿದ್ಯಾಲಯದ ಒಬ್ಬ ವಿದ್ಯಾರ್ಥಿಗಳು ಬರೆದಿರೋದು ಒಂಥರ ಅಸಂಗತ ನಾಟಕ, ಅದು ಅಸಂಗತ ಕಾಲ. ಹಾಗ ಓಡುವವರು ನಾಟಕ ಅವರು ಪ್ರಾರಂಭ ಮಾಡಿದ ಮೇಲೆ
1981 ಅಲ್ಲಿಂದ ಓಡಾಕ ಚಾಲು ಮಾಡಿದಾರೆ, ಇನ್ನೂ ನಿಂತಿಲ್ರಿ. ಹಂಗ ಒಡೆ ಬರ್ತಾರ ಅಂದ್ರೆ ನಾಟಕ ಬರ್ದ ಬರೀತಾರ. ಸಿನಿ ಮಹಾತ್ಮೆ, ನಾವೆಲ್ಲ ಸಿನಿ ಮಹಾತ್ಮೆ ಅನ್ನೋದು ಕೇಳಿದ್ವಿ. ಸಿನಿ ಮಹಾತ್ಮೆ, ಸಿನಿಮಾ ಪ್ರಪಂಚದ ಬಗ್ಗೆ ಹುಡುಕಾಟ, ನಾವು ಕಾಯಕಲ್ಪ ಅನ್ನುವಂಥ ಶಬ್ದ ಕೇಳಿವಿ. ಆದ್ರೆ ಅವ್ರ ಬಾಯಾಗ ಏನಾಗುತ್ತದೆ ಅಂದ್ರೆ ಕಾಯೋಕಲ್ಪ, ಕಾಯೋಕಲ್ಪ. ಅಧ್ವಾನಪುರ ಕೋರಿಯಪ್ಪನ ಕೋರಿಯೋಗ್ರಫಿ, ಕೋರಿಯೋಗ್ರಫಿ ಬಗ್ಗೆ ಕೋರಿಯಪ್ಪನ ಕೋರಿಯೋಗ್ರಫಿ. ಹೀಗೆ ಸುಮಾರು 10 ಮಕ್ಕಳ ನಾಟಕಗಳನ್ನು ಸೇರಿಸಿ ಅನೇಕ ಪುಸ್ತಕ ಅವರು ಬರೆದರು. ಕೃತಿದೊಳಗನ್ನು ಅಂದ್ರೆ ಅವರು ಹೆಂಗೆ ಫಾಲೋ ಮಾಡ್ತಾರೆ, ತಮ್ಮ ತಮ್ಮ ಕೃತಿಗಳೊಳಗೆ ಹೆಸರು ಇಡಬೇಕಾದ್ರೆ ಯಾವ ರೀತಿ ಮುಂದುವರಿತಾರೆ ಅನ್ನೋದು ಹೇಳ್ತೀನಿ. ಮಾತು ಕವಿತೆ ಅನ್ನೋದನ್ನು 2005 ಬರೆದರು. ಆದರೆ ಅದು ಅಂಕಣರ ಬರಹಗಳ ಸಂಗ್ರಹ ಅದು. ಆದರೆ ಅವರು ಇನ್ನಷ್ಟು ಸಂಗ್ರಹಗಳು, ಇನ್ನಷ್ಟು ಲೇಖನಗಳು ಉಳಿದವಲ್ಲ, ಅವನ್ನ ಮತ್ತೊಂದು ತರಬೇಕಾದ ಸಂಗ್ರಹ. ಅವಾಗ ಅವರು ಏನು ಬರೆದು ಮತ್ತಷ್ಟು ಮಾತು ಕವಿತೆ, ಆ ಪುಸ್ತಕದ ಹೆಸರೇ ಮತ್ತಷ್ಟು ಮಾತು ಕವಿತೆ. ಈ ರೀತಿ ಮಾಡಿದ್ರು. ಆಮೇಲೆ ಯಾರನ್ನ ಕೇಳಿದ್ರೆ ನಾವು ಹೇಳಿದ್ರು ಟೈಮ್ ಇಲ್ಲ ಸರ್, ಟೈಮ್ ಇಲ್ಲ. ಇದು ಅವ್ರ ಪುಸ್ತಕದ ಶೀರ್ಷಿಕೆ ಹೆಸರು. ಹಾಗೇನೆ ಡುಂಡಿಮ ಬಾರಿಸ ಕನ್ನಡ ಡಿಂಡಿಮ ನಾವು ಕೇಳಿದ್ವಿ ಮಹಾಕವಿಗಳು ಹೇಳಿದರು. ಅವರು ಅದನ್ನೇ ಒಂದು ಯಾಕಂದ್ರೆ ಅವರು ಅಣುಕುವಾಡಿಗಳು ಕೂಡ ಅಂದರೆ ಹಿಂದೆ ಬರೆದಿರುವಂಥ ಮಹಾನ್ ಕವಿಗಳ ಕೆಲವೊಂದು ಪದ್ಯಗಳನ್ನು ಅನುಸರಿಸಿ ಅಣಕ ಮಾಡಿ, ಅಂದರೆ ಅವ್ರಿಗೆ ಅವಮಾನ ಮಾಡಿ ಅಲ್ಲ, ಅಣಕ ಮಾಡಿ ಬರೆದಿರೋದ್ರಲ್ಲಿಯೂ ಕೂಡ ಅವರು ಚಾತುರ್ಯ ಹೊಂದಿದ್ದಾರೆ. ಅದಕ್ಕೆ ಅವರು ಡುಂಡಿಮ ಅನ್ನೋದು ಒಂದು ಬರೆದರು, ಪರವಾಗಿಲ್ಲ. ಪುಸ್ತಕದ ಹೆಸರೇ ಕಾಸಿದ್ರೆ ಕೈಲಾಸ ಅಲ್ಲ, ಕಾರ್ಡ್ ಇದ್ರೆ, ಕಾರ್ಡ್ ಇದ್ರೆ, ಕಾರ್ಡ್ ಇದ್ರೆ ಕೈಲಾಸ. ಮತ್ತೊಂದು ಬೋಳಾಯ ಸಸ್ಮೈ ನಮ್ಮ. ಹಾಗೇನೆ ಮತ್ತು ಬಹಳ ಆಕರ್ಷಕವಾದಂಥ ಹೆಸರು ಡುಂಡಿ ನಗೆ ಬಂಡಿ. ನೋಡಿ ಅದು ದೊಡ್ಡ ರೈಲ್ ಇದ್ದಂಗೆ ಅದು ಒಂಡಿತು ಅಂದರೆ ಹಾಸ್ಯದ ಒಂದು ಏನು ಚಟಕ್ಕೆಗಳು ಹಾರ್ತಾನೆ ಇರ್ತವೆ. ಈಗ ನಾನು ಅವ್ರು ಇದಕ್ಕೆ ಅಡ್ಡ ಬರೋದಿಲ್ಲ, ಜಲ್ದಿ ಮುಗಿಸಿಬಿಡ್ತೀನಿ. ಅನೇಕ ಸೀಡಿಗಳು ಬಂದಾವೆ. ಹಾಗೇನೆ ಒಂದು ಹನಿಗವನಗಳ ಒಂದು ಸಂಕಲನ ತರಬೇಕಾದ್ರೆ ಅವರು ಉಪ್ಪಿನಕಾಯಿ ಅಂತ ನಾವು ಸರಳವಾಗಿ ನಮ್ಮ ಬಾಯಿಗೆ ಬಂದುಬಿಡ್ತೀವಿ. ಅವ್ರು ಹಂಗೆ ಹೇಳೋದಿಲ್ಲ. ಹೂ ಒಂದು ಡ್ಯಾಶ್ ಇಡ್ತಾರೆ ಹೈಪನ್ನು. ಪನ್ ಕಾಯಿ, ಪನ್ ಕಾಯಿ, ಪನ್ ಅಂದರೆ ದೊಡ್ಡ ಅರ್ಥ ಕೊಡುವಂಥದ್ದು, ಎರಡು ಅರ್ಥ ಕೊಡುವಂಥ ಶಬ್ದ. ಆಮೇಲೆ ಅವರು ನಾವಿರೋದ ಹೀಗೆ ಶೀರ್ಷಿಕೆ ಹಾಸ್ಯ ಗಂಗೆ ನಗೆ ಭಾಷಣ. ಇನ್ನು ಗೌರವಗಳು ನೋಡ್ರಿ, ಎಲ್ಲಿ ಪ್ರತಿಭೆ ಇರ್ತದೋ, ಎಲ್ಲಿ ಆ ಥರದ ಒಂದು ಶಕ್ತಿ ಇರ್ತದೋ, ಆ ಶಕ್ತಿ ಅವ್ರಿಗೆ ಯಾಕೆ ಬರುತ್ತೆ ಅಂದ್ರೆ ಅವ್ರಿಗೆ ಅದರೊಳಗೆ ಆಸಕ್ತಿ ಇರುತ್ತೆ. ಶಕ್ತಿ ಯಾಕೆ ಬರುತ್ತೆ ಅಂದ್ರೆ ಆಸಕ್ತಿ ಇರುತ್ತೆ. ಅಂಥವರನ್ನ ಹುಡುಕೊಂಡು ನಮ್ಮ ಸಮಾಜ ಅಥವಾ ನಾಡು ಗುರುತಿಸ್ತದೆ, ಅವ್ರಿಗೆ ಕೆಲವೊಂದಿಷ್ಟು ಸಲ್ಲಬೇಕಾದಂಥ ಗೌರವ ಕೊಡ್ತಾರೆ. ಅದರಂತೆ ಡುಂಡಿರಾಜ್ ಅವರಿಗೆ ಕನಿಷ್ಠ ಒಂದು 20 ಪ್ರಶಸ್ತಿಗಳು ಬಂದವೆ. ಕೆಲವು ಮುಖ್ಯವಾದವುಗಳನ್ನು ತಮ್ಮ ಎದುರಿಗೆ ಹೇಳಿಕ್ಕೆ ಇಷ್ಟಪಡ್ತೀನಿ. 82 ಇಸಿಯೊಳಗೆ ನಮ್ಮ ಗೋಡಿ ಹಾಡುವ ಒಂದು ಸಂಕಲನಕ್ಕೆ ಕಡೆಂಗೋಟು ಕಾವ್ಯ ಪ್ರಶಸ್ತಿ, ನೀನಿಲ್ಲದೆ ಕವನ ಅನ್ನುವಂಥ ಕವನ ಈ ಸಂಕಲನಕ್ಕೆ, 85 ಮುದ್ದನ ಕಾವ್ಯ ರಾಜ್ಯ ಪ್ರಶಸ್ತಿ, ನಾಳೆ ಬನ್ನಿ ನಾಟಕದ ಹೆಸರು ನಾಳೆ ಬನ್ನಿ ಇದಕ್ಕೆ ಅಖಿಲ ಭಾರತ ಬಾನುಲಿ ನಾಟಕ ರಚನಾ ಸ್ಪರ್ಧೆಯೊಳಗೆ ಅತ್ಯುತ್ತಮ ಹಾಸ್ಯ ನಾಟಕ ಅನ್ನುವಂಥ ಒಂದು ಪುರಸ್ಕಾರ ಸಿಕ್ಕಿ. ಹಾಗೆಯೇ ಕರ್ನಾಟಕ ಸರ್ಕಾರದಿಂದ ನವನೀತ ಅನ್ನುವಂಥ ಹರಿಗವನ ಸಂಕಲನಕ್ಕೆ 99 ಇಸ್ವಿನಲ್ಲಿ, 93 ಭಾರತವ ಪ್ರಶಸ್ತಿ, ಹಾಗೆಯೇ ಚುಟುಕು ರತ್ನ ಅನ್ನುವಂಥ ಒಂದು ಪ್ರಶಸ್ತಿ 1996. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದೊಳಗಿನ ಹನಿಗವನ ಗೋಷ್ಠಿಯ ಅಧ್ಯಕ್ಷ. ಯಾಕಂದ್ರೆ ಇತ್ತೀಚೆಗೆ ನಾವು ಸಾಹಿತ್ಯ ಪರಿಷತ್ತು ಅಂದ್ಕೊಳ್ಳೆ ಮೇನ್ ಕನ್ನಡದ ಒಂದು ಸಾಹಿತ್ಯ ಅಂದ್ಕೊಳ್ಳೆ, ಉಳಿದೆಲ್ಲ ವಿಭಿನ್ನ ವಿಜ್ಞಾನ ಸಾಹಿತ್ಯ ಅಥವಾ ಈ ಚುಟುಕ ಸಾಹಿತ್ಯ ಅನ್ನುವಂಥ ಪ್ರಕಾರಗಳು ಇದ್ದವೆಲ್ಲ ಕರೆ ಮೊದಲು. ಆದರೆ ಈಗ ಗುರುತಿಸಿಕೊಂಡ, ವಿಭಿನ್ನವಾಗಿ ಗುರುತಿಸಿಕೊಂಡ. ಹೀಗೆ ಅವರು ಅನೇಕ ಪ್ರಶಸ್ತಿಗಳು, ಅವುಗಳಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಸಹಿತ ಉಲ್ಲೇಖಾರ ಆಗಿದೆ. ಹಾಗೆಯೇ ಚುಟುಕು ಸಾರ್ವಭೌಮ, ನಟ ಸಾರ್ವಭೌಮ ರಾಜ್ಕುಮಾರ್ ಅವ್ರಿಗೆ ಹೇಳಿದಂಗೆ ಡುಂಡಿದಾಸ್ ಅವರಿಗೆ ನಾವು ಚುಟುಕು ಸಾರ್ವಭೌಮ ಅನ್ನುವಂಥ ಅವರ ಪ್ರಶಸ್ತಿನ ಸ್ಮರಿಸಬೇಕಾಗ್ತದೆ. ಹಾಗೆಯೇ ಅನೇಕ ಮಠಾಧೀಶರು ನೀಡಿರುವಂಥ ಕೆಲವು ಪ್ರಶಸ್ತಿಗಳು ಅಲ್ಲದೇ ಬರೀ ಅವರು ನಮ್ಮ ಕರ್ನಾಟಕ ಮಾತ್ರವಲ್ಲ, ಭಾರತ ಮಾತ್ರವಲ್ಲ, ವಿದೇಶಗಳಲ್ಲೂ ಕೂಡ ತಮ್ಮ ಕಾರ್ಯಕ್ರಮಗಳನ್ನು ನೀಡಿ ಸಾಕಷ್ಟು ಪ್ರಶಸ್ತಿಗಳನ್ನು, ಬಹುಮಾನಗಳನ್ನು, ಪುರಸ್ಕಾರಗಳನ್ನು ಪಡೆದದ್ದಷ್ಟೇ ಅಲ್ಲ, ಅಲ್ಲಿಯ ಜನರಿಗೂ ಕೂಡ ಮೆಚ್ಚುಗೆ ಪಡೆದಿದ್ದಾರೆ. ದುಬೈನಲ್ಲಿ, ಅಮೆರಿಕಾದಲ್ಲಿ, ಸಿಂಗಾಪುರ್. ಹಾಗೆಯೇ ಇತ್ತೀಚೆಗೆ ಬೆಳಗಾವಿ ಜಿನದಂತ ದೇಸಾಯಿ
ಸಹಸ್ರ ಚಂದ್ರ ದರ್ಶನ ಸಮಿತಿಯವರು ಏರ್ಪಡಿಸಿದಂಥ ಒಂದು ಹನಿ ಗವನ ಕೃತಿಗಳ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಹನಿ ಗಣಿ ಅನ್ನುವಂಥ ಸಂಕಲನಕ್ಕೆ ಪ್ರಥಮ ಬಹುಮಾನ ಬಂದಿದೆ. ಇನ್ನು ಒಂದು ಕೊನೆ ಮಾತು ಹೇಳಿಬಿಟ್ಟಿದ್ರು, ವೈಯಕ್ತಿಕ ವಿಷಯ, ಅವರೇ ಹೇಳ್ಕೊಂಡಿದ್ರು. ಯಾಕಂದ್ರೆ ಅವ್ರನ್ನ ಸಾಕಷ್ಟು ಈಗಾಗಲೇ ಟಿ ವಿ ಒಳಗೆ ಯೂಟ್ಯೂಬ್ನಲ್ಲಿ ನೋಡಿದ್ರು, ನೇರವಾಗಿ ನೋಡಿದ್ದಿಲ್ಲ. ಅದ್ರಲ್ಲಿ ಹೇಳ್ತಾರೆ ಅವರು, ಸರ್ ನೀವು ಮದುವೆ ಆಗಿದ್ದ ಅವ್ರು ಮದುವೆ ಆಗುತ್ತೆ, ನನ್ನ ಪುಣ್ಯಾಗೆ ಆಗ ಮತ್ತು ಮಕ್ಕಳು ಮಕ್ಕಳು ಒಳ್ಳೆಯದಾಗಿ ಮಗಳ್ರಿ, ಮಗಳ ಹೆಸರು ಏನು, ಹೆಸರು ಏನಿತ್ತು ಸಹಜ ಏನಿದೆ ಹೆಸರು ಮಗಳಿಗೆ ಸಹಜ ಅಂತಿದ್ವಿ. ಅವಾಗ ಡುಂಡಿ ರಾಜರ ಹಾಸ್ಯ ಪ್ರಜ್ಞೆ ಮತ್ತು ಮಾರ್ಮಿಕ ಉತ್ತರ ಅಲ್ಲಿ ಮದುವೆ ಆದ್ಮೇಲೆ ಮಕ್ಕಳಾಗೋದು ಸಹಜ, ಅದಕ್ಕೆ ಸಹಜ ಅಂತಂದ್ರೆ ಅಲ್ಲ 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 ಹಿಂಗಾತನ ಇದು ಅಂದ್ರೆ ಮತ್ತೆ ಅದು ಒಂದನೇದು ಹೆಣ್ಣು ಮಗು ಆಗ್ತು ಇನ್ನು ಎರಡನೇದು ಗಂಡು ಆಗ್ಬೋದು ಅಂತ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿರೋದು. ಅದೇ ರೀತಿ ಎರಡನೇದು ಗಂಡು ಮಗು ಆಯಿತು. ಮನೆಯಾಗ ಬಂದು ಎಲ್ಲರೇ ಭಾಳ ಚಲೋ ಆತು ಬಂದು ಭಾಳ ಚಲೋ ಆತು ನೋಡೋದು, ಹಂಗಾರೆ ಅದಕ್ಕಾರ ಹೆಸರು ಏನಿರ್ತೀವಿ ಅಂತ ಅವ್ರು ಅಂದ್ರೆ, ಈಗ ನನ್ನ ಜನ್ಮ ಸಾರ್ಥಕ, ಆ ಮಗನ ಹೆಸರು ಸಾರ್ಥಕ, ಎಲ್ಲ ವಿಡಂಬಣೆ ಹಾಕಿ ಅನ್ನೋದು ಅವರ ಪೂರ್ಣ ಮೈಯಲ್ಲಿ ಏನಂತಾರೆ ಅದನ್ನು ತುಂಬಿ ಹರಿತಾ ಇದೆ. ಅವರು ತಮ್ಮ ವೃತ್ತಿ ಬದುಕಿನಲ್ಲಿ ಹೊರಗಡೆ ನೋಡಿದ ಸಮಾಜದಲ್ಲಿ ಕಂಡಿರುವ ಪ್ರತಿಯೊಂದು ಜನಜೀವನದ ಎಲ್ಲ ಆಯಾಮಗಳನ್ನು ಲಕ್ಷ್ಯ ಕೊಟ್ಟು ನೋಡ್ಯಾರೆ. ಆದರೆ ನೋಡೋ ದೃಷ್ಟಿ ಮಾತ್ರ ಬೆಂಗೆ ಅಂತ ಅಲ್ಲ, ಅದು ಸಮಾಜ ಸುಧಾರಣೆ ಆಗ್ತದೆ, ನಮ್ಮನ್ನು ನಾವು ತಿದ್ದುಕೊಳ್ಳುತ್ತದೆ. ಅಂಥವ್ರು ಇವತ್ತು ನಮ್ಮ ಈ ಕಾರ್ಯಕ್ರಮದ ಯುವಜನ ಉತ್ಸಾಹ, ಯುವಜನೋತ್ಸವ, ಯುವಜನ ಉತ್ಸಾಹ ಈ ಕಾರ್ಯಕ್ರಮಕ್ಕೆ ಬಂದಿರೋದು ಭಾಳ ಸಂತೋಷ. ತನಗೆ ಮತ್ತೊಮ್ಮೆ ನನ್ನ ಪರವಾಗಿ ಸ್ವಾಗತಿ ಈ ವಿಶ್ವವಿದ್ಯಾಲಯದ ಕಾರ್ಯಕ್ರಮ ತಾವು ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ತಾರೆ ಸರ್. ಕರ್ನಾಟಕದಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಕವಿ ಅಂದ್ರೆ ನೀವೇ ನೋಡಿದ್ರೆ ಈ ರೀತಿ ಕೂಡ ಮಾಡ್ತಾರೆ. ಆದರೆ ತಾವು ನಮ್ಮ ಭಾಳ ಪ್ರೀತಿಯಿಂದ ಕರೆದಿದ್ದೀವಿ, ಅದಕ್ಕೆ ಮತ್ತೆ ಮೊದಲಿಗೆ ನಾನು ನಿಮಗೆ ಕೃತಜ್ಞತೆಗಳನ್ನು ಅರ್ಪಿಸಬೇಕಾಗಿದೆ. ಹಾಗೆ ಕಾರ್ಯಕ್ರಮದಲ್ಲಿ ಅತಿಥಿಗಳ ಪರಿಚಯ ಮಾಡಿಕೊಡೋದು ಕೂಡ ಬೇರೆ ಬೇರೆ ರೀತಿಯಲ್ಲಿ ಪರಿಚಯ ಮಾಡಿಕೊಡ್ತಾರೆ. ಆದರೆ ಇವತ್ತು ಡಾಕ್ಟರ್ ಅನಿಲ್ ಕುಮಾರ್ ಮುಗಳಿಯವರು ಭಾಳ ಅತ್ಯುತ್ತಮವಾದ ಪರಿಚಯವನ್ನು ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ. ನನಗೂ ಅಲ್ಲಿ ನಗು ಕಲೀಲಿಕ್ಕಾಗ್ತಿರಲಿಲ್ಲ ಅವರು ಹೇಳುವ ರೀತಿಯಿಂದ, ಮತ್ತು ಎಲ್ಲ ಅಂಕಿಅಂಶಗಳು ಕರೆಕ್ಟಾಗಿ ಅವ್ರು ಹೇಳಿದರು. ನಾನೊಂದು ಪದ್ಯ ಬರೆದಿದ್ದೆ, ನನ್ನ ಪರಿಚಯನ ಅದನ್ನು ಕೆಲವರು ಅದನ್ನು ಉಪಯೋಗಿಸ್ತಾರೆ, ಅವರು ಕರೆಕ್ಟಾಗಿ ಹೇಳಿ, ಅವ್ರಿಗೆ ಎರಡು ಮಕ್ಕಳು ಸಹಜ ಸಾರ್ಥಕ ಅಂತ ಸರಿಯಾಗಿ ಹೇಳಿ. ಇನ್ನೊಂದು ಪದ್ಯ ಬರೆದಿದ್ದೆ ನಾನು, ಅವಳು ಅಕಸ್ಮಾತ್ ಸಿಕ್ಕಳು ನನ್ನನ್ನು ನೋಡಿ ನಕ್ಕಳು, ಅವಳು ಅಕಸ್ಮಾತ್ ಸಿಕ್ಕಳು ನನ್ನನ್ನು ನೋಡಿ ನಕ್ಕಳು. ನಮಗೀಗ ಎರಡು ಬೇಕಾದರೆ ಕಾರಣಗಳನ್ನು ನಾನು ಕೊಡಬಲ್ಲೆ. ಈಗಾಗಲೇ ಮುಗುಳಿಯವರು ಹೇಳಿದ ಹಾಗೆ ತವರು ಮನೆಗೆ ಬಂದ ಹೆಣ್ಣಿನ ಸಂಭ್ರಮ, ಎಷ್ಟೋ ವರ್ಷಗಳ ನಂತರ, ಕೋಶ 80 ಅಂತಂದರೆ 36 ವರ್ಷಗಳ ನಂತರ ನಾನು ಕಲಿತ ಒಂದು ಕಾಲೇಜಿಗೆ ಭೇಟಿ ನೀಡುವ ಕ್ಷಣ ಬಹುಶಃ ನನ್ನ ಜೀವನದ ಅತ್ಯಂತ ಸ್ಮರಣೀಯ ಕ್ಷಣ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಹಾಗಾಗಿ ಮುಖ್ಯ ಅತಿಥಿಗಳನ್ನು ಅವರ ಹನಿ ಗಮನಗಳಲ್ಲೇ ವಿಶೇಷ ರೀತಿಯಿಂದ ಅವರನ್ನು ಪರಿಚಯಿಸಿದ ಡಾಕ್ಟರ್ ಮುಗುಳಿಯವರಿಗೆ ಧನ್ಯವಾದಗಳು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕಲಿತು ಅದಕ್ಕೆ ಸಾಕಷ್ಟು ನೀಡಲೆಂದು ಘೋಷಿಸಿ ಅದನ್ನು ಸಾಕಾರಗೊಳಿಸಲು ಆಗಮಿಸಿರುವ ಇಂದಿನ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳು ನಡೆಸಿಕೊಡಲು ಡಾಕ್ಟರ್ ಎಸ್ ಕೆ ಗಾಳಿ, ಡೀನ್ ವಿದ್ಯಾರ್ಥಿ ಕಲ್ಯಾಣ ಕೃಷಿ ವಿಶ್ವವಿದ್ಯಾಲಯ ಧಾರವಾಡವನ್ನು ವಿನಂತಿಸಿಕೊಳ್ಳುತ್ತೇನೆ. ಅದು ಕವಿತೆಯಲ್ಲಿರುವ ಶಕ್ತಿ. ಹಾಗಾಗಿ ಈ ಒಂದು ಯುವಜನ ಮಹೋತ್ಸವವನ್ನು ಉದ್ಘಾಟನೆ ಮಾಡಿ ನಾನು ತಮ್ಮೆಲ್ಲರಿಗೂ ಕೇಳ್ಕೊಳ್ಳೋದು ಏನಂತಂದರೆ, ಇದು ಒಂದು ಸುವರ್ಣ ಅವಕಾಶ ನಿಮಗೆ. ಈ ಅವಕಾಶದಲ್ಲಿ ನೀವು ಕೃಷಿ ವಿಜ್ಞಾನವನ್ನು ಕಲಿಯೋದ್ರ ಜೊತೆಗೆ ನಮ್ಮ ಜೀವನದಲ್ಲಿ ತುಂಬ ಸಹಾಯಕ್ಕೆ ಬರುವ ಇತರ ಆಸಕ್ತಿಗಳನ್ನು ಬೆಳೆಸ್ಕೊಳ್ಳಿ. ಎಲ್ಲರೂ ಕವಿಗಳಾಗಿ ಅಂತ ನಾನು ಹೇಳೋದಿಲ್ಲ, ನಾಟಕಕಾರರಾಗಿ, ಸಾಹಿತ್ಯವನ್ನು ಹಾಡುವವರಾಗಿ, ಆ ಎಲ್ಲ ಕವಿಗಳನ್ನು ನಮ್ಮ ತಂದೆ ಕೇಳುವವರೇ ಅದು ಕೊನೆ ಪಕ್ಷ
ಅದನ್ನು ಕೇಳಿ ಆನಂದಿಸುವಂಥದ್ದಾಗಲಿ. ನಮ್ಮ ಮುಗುಡಿ ಓದಿ ನೋಡಿ, ಅವರು ಡಾಕ್ಟ್ರೇಟ್ ಮಾಡಿ ವೆಟರ್ನರಿ ಓದಿ ಕೂಡ ಎಷ್ಟು ಚೆನ್ನಾಗಿ ಆ ಸಾಹಿತ್ಯವನ್ನು ಆಸ್ವಾದಿಸಿ ಅದನ್ನು ಪಂಚ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ನಿಮ್ಮಲ್ಲಿ ಅನೇಕ ಜನ ಅಂತ ಇದ್ದಾರೆ. ಇವೆಲ್ಲ ಅದನ್ನು ಆಗೋದಕ್ಕೆ ಈ ಯುವಜನೋತ್ಸವ ಒಂದು ವೇದಿಕೆಯಾಗಲಿ. ಜೊತೆಗೆ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳು ಕೂಡ ಬಂದಿದೆ ಅಂತ ಕೇಳಿ ನನಗೆ ತುಂಬ ಸಂತೋಷವಾಯಿತು. ನನಗೇ ಪ್ರಶಸ್ತಿ ಬಂದಷ್ಟು ನನಗೆ ಹೆಮ್ಮೆ ಅನಿಸ್ತು. ಅದಕ್ಕಾಗಿ ನಾನು ಎಲ್ಲ ಹಿರಿಯ ಅಧಿಕಾರಿಗಳನ್ನ, ನಮ್ಮ ಉಪಕುಲಪತಿಗಳನ್ನ ಅಭಿನಂದಿಸ್ತಾ ನನ್ನ ಮಾತು ಕವಿತೆಗಳನ್ನು ಕೇಳಿ ಆನಂದಿಸ್ತಾ